ಯಾರ ಈ ನೈತಿಕ ಗಿರಿಗೆ ಸಂಬಂಧಪಟ್ಟದ್ದು ಇರ್ಬೋದು ಅಥವಾ ಬೇರೆ ಯಾವುದೇ ಪ್ರಕರಣ ಇರ್ಬೋದು, ಯಾರು ರಿಪೀಟೆಡ್ ಒಫೆಂಡರ್ಸ್ ಇರ್ತಾರೆ ಅವ್ರ ಮೇಲೆ ಪ್ರಿವೆಂಟಿವ್ ಆ್ಯಕ್ಷನ್ ಸತತವಾಗಿ ನಾವು ಕೈಗೊಳ್ತೀವಿ. ಪದೇ ಪದೇ ಕ್ರೈಮ್ದಲ್ಲಿ ಇನ್ವಾಲ್ವ್ ಆಗಿದ್ರೆ ಅವ್ರ ಮೇಲೆ ಈಗಾಗಲೇ ರೌಡಿ ಶೀಟ್ಸ್ ಓಪನ್ ಆಗಿದೆ. ಈಗಾಗಲೇ ಈ ವರ್ಷ ಸುಮಾರು 60 ಜನಕ್ಕೆ ನಾವು ಗಡೀಪಾರು ಮಾಡಿದ್ದೀವಿ. 3 ಜನ ಮೇಲೆ ಅತಿ ಹೆಚ್ಚಿನ ಏನು ಪ್ರಕರಣಗಳು ಇದೆ ಅವ್ರ ಮೇಲೆ ಗಡೀಪಾರು ಮಾಡೋದಕ್ಕೆ ಕ್ರಮ ಜರುಗಿಸಿದ್ದೀವಿ. ಮಾರಲ್ ಪೊಲೀಸಿಂಗ್ ಸಂಬಂಧಪಟ್ಟದ್ದು 3 ಜನ ಮೇಲೆ ಅತಿ ಹೆಚ್ಚಿನ ಏನು ಪ್ರಕರಣಗಳು ಇದೆ ಅವ್ರ ಮೇಲೆ ಗಡೀಪಾರು ಮಾಡೋದಕ್ಕೆ ಈಗಾಗಲೇ ಕ್ರಮವನ್ನು ಪ್ರಸ್ತಾವನೆಯನ್ನು ಸಂಬಂಧಪಟ್ಟ ಠಾಣೆಯಿಂದ ಬಂದಿದೆ. ಆ ಪ್ರಸ್ತಾವನೆ ಮೇಲೆ ಕ್ರಮ ಜರುಗಿಸಿದ್ದೀವಿ, ಕ್ರಮ ಕೈಗೊಳ್ತಾ ಇದ್ದೀವಿ. ನೋಟಿಸಸ್ ಇಶ್ಯೂ ಆಗಿದೆ ಮತ್ತು ಮುಂದಿನ ಕ್ರಮ ಆಗ್ತದೆ. ಈಗ ಯಾರು ನಮ್ಮ ಸಿಟಿದಲ್ಲಿ ಪದೇ ಪದೇ ಕ್ರೈಮ್ದಲ್ಲಿ ಇನ್ವಾಲ್ವ್ ಆಗಿದ್ರೆ ಅವ್ರ ಮೇಲೆ ಈಗಾಗಲೇ ರೌಡಿ ಶೀಟ್ಸ್ ಓಪನ್ ಆಗಿದೆ, ಮತ್ತು ಅವ್ರದ್ದು ಆ್ಯಕ್ಟಿವಿಟಿ ನೋಡಿಕೊಂಡು ಅವ್ರು ಇನ್ನೂ ಇದೇ ಥರದ ಇದ್ದರೆ ಅವ್ರಿಗೆ ನಾವು ಗಡೀಪಾರು ಮಾಡೋದು ಮತ್ತು ಗುಂಡಾ ಆ್ಯಕ್ಟ್ ಕಾಯ್ದೆ ಕೆಳಗಡೆ ಕ್ರಮ ಕೈಗೊಳ್ಳೋದು ಅದು ಒಂದು ಸಾಮಾನ್ಯವಾಗಿ ನಾವು ಕ್ರಮ ಕೈಗೊಂಡಿದ್ದೀವಿ. ಈಗಾಗಲೇ ಈ ವರ್ಷ ಸುಮಾರು 60 ಜನಕ್ಕೆ ನಾವು ಗಡೀಪಾರು ಮಾಡಿದ್ದೀವಿ. ಹಾಗೂ ಈ ಬೇರೆ ಯಾರೀಗ ಯಾರ ಮೇಲೆ ರಿಪೀಟೆಡ್ ಕೇಸಸ್ ಹಾಕಿದೆ ಅಂಥವ್ರ ಮೇಲೆ ಮುಂದಿನ ದಿನದಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ಈಗಾಗಲೇ ಕಾರ್ಯಾಚರಣೆ ನಡೀತಾ ಇದೆ. ಸೊ ಆ ನಿಟ್ಟಿನಲ್ಲಿ ಯಾರು ಈ ನೈತಿಕ ಗಿರಿಗೆ ಸಂಬಂಧಪಟ್ಟದ್ದು ಇರ್ಬೋದು ಅಥವಾ ಬೇರೆ ಯಾವುದೇ ಪ್ರಕರಣ ಇರ್ಬೋದು, ಯಾರು ರಿಪೀಟೆಡ್ ಒಫೆಂಡರ್ಸ್ ಇರ್ತಾರೆ ಅವ್ರ ಮೇಲೆ ಪ್ರಿವೆಂಟಿವ್ ಆ್ಯಕ್ಷನ್ ಸತತವಾಗಿ ನಾವು ಕೈಗೊಳ್ತೀವಿ. ಅವರು ಬೇಸಿಕಲಿ ನಮಗೆ ಆರೋಪಿಗಳು ಇದ್ದಾರಪ್ಪ, ಅವ್ರ ಮೇಲೆ ಕೇಸಸ್ ಇದೆ, ಅದಕ್ಕೆ ನಾವು ಕೈಗೊಂಡಿದ್ದೀವಿ. ಯಾವ ಸಂಘಟನೆ ಅಥವಾ ಯಾರ ಕಾರ್ಯಕರ್ತ ನಮಗೆ ಮುಖ್ಯ ಇಲ್ಲ, ಅವರು ಆರೋಪಿಗಳು ಇದ್ದಾರೆ ನಮ್ಮ ಪ್ರಕರಣದಲ್ಲಿ, ಅದಕ್ಕೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ.